स्वागत नानु स्मिता राज्य मुख्यमंत्री सिद्दरामय्यरवरु एरडने बारिगे आय्केयागिद्दु तमगे अतीव संतसवागिदे अंत तुमकूरु महानगर पालिकेय मेयर प्रभावती सुदेश्वर तिळिसिद्दारे। ಈ ಸಂದರ್ಭದಲ್ಲಿ ಅಮೋಗ್ ನ್ಯೂಸ್ ನೊಂದಿಗೆ ಮಾತನಾಡಿದ ಮೇಯರ್ ಪ್ರಭಾವತಿ ಜಿಲ್ಲೆಯ ಪ್ರಭಾವಿ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವ ಮೂಲಕ ದಲಿತರಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು। ಮುಂಬರುವ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂದು ಆಗ್ರಹಿಸಿದರು। ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಿದ್ದು ಇದೇ ಸಂದರ್ಭದಲ್ಲಿ ಜಿಲ್ಲೆಗೆ ಹೆಚ್ಚಿನ ಸಚಿವ ಸ್ಥಾನ ನೀಡಬೇಕೆಂದು ತಿಳಿಸಿದರು। ಕ್ಯಾಮೆರಾಮನ್ ಹರಿಶ್ಚತೆ ಮಾರುತಿ ಪ್ರಸಾದ್ ಅಮೋಕ್ ಟಿವಿ ತುಮಕೂರು। ನಮ್ಮ ಸಿದ್ದರಾಮಯ್ಯನವರು ಸಿಎಂ ಆಗ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ। ನಮ್ಮ ಕಾಂಗ್ರೆಸ್ ಅತಿ ಹೆಚ್ಚು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದೆ, ಹಾಗಾಗಿ ನಮ್ಮ ಸಿದ್ದರಾಮಯ್ಯನವರು ಆಗ್ತಿರೋದು ನಮಗೆ ಹೆಚ್ಚಿನ ಖುಷಿ ಕೊಡ್ತಾ ಇದೆ। ನಮಗೇನು ಡಿಕೇಶಿ ಅವರು ಬಂದಿದ್ರು ಖುಷಿ ಆಗ್ತಿತ್ತು, ಇಲ್ಲೋ ಒಂದು ಸಣ್ಣ ಅದೊಂದು ಬೇಜಾರು, ಯಾಕೆಂದ್ರೆ ನಮ್ಮ ದಲಿತರಿಗೆ ಸಿಎಂ ಸ್ಥಾನ ಕೊಟ್ಟಿಲ್ವಲ್ಲ ಅನ್ನೋದು। ನಮ್ಮ ಪರಮೇಶ್ವರ ಸಾಹೇಬರಿಗೆ ಒಂದು ಸಿಎಂ ಸ್ಥಾನ ಕೊಡಬೇಕಿತ್ತು ಲಾಸ್ಟ್ ನೋಡೋ ಒಂದು ಲಾಸ್ಟ್ ದಿನಗಳಲ್ಲಿ ಕೊನೆ ದಿನಗಳಲ್ಲಿ ಅವರಿಗೂ ಒಂದು ಸಿಎಂ ಸ್ಥಾನ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ। ಕೊಡಲಿ ಅಂತ ನಾನು ನನ್ನ ಎಲ್ಲ ಮುಖಂಡ ಕಾಂಗ್ರೆಸ್ ಮುಖಂಡರಲ್ಲಿ ಹೈಕಮಾಂಡರಲ್ಲಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ನಮ್ಮ ದಲಿತರಿಗೆ ಒಂದು ಸಿಎಂ ಸ್ಥಾನ ಕೊಡೋಕ್ಕೆ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ। ಅತಿ ಹೆಚ್ಚಿನ ಸಂತೋಷನೂ ಆಗ್ತಾ ಇದೆ ನಮ್ಮ ಸಿದ್ದರಾಮಯ್ಯನವರು ಸಿಎಂ ಆಗ್ತಾ ಇರೋದು। ತುಮಕೂರಿನಲ್ಲಿ ಅಟಿಕಾ ಬಾಬು ಅಭಿಮಾನಿಗಳು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಘೋಷಣೆ ಆಗ್ತಾ ಇದ್ದಂತೆ ಅವರ ಪರವಾಗಿ ಘೋಷಣೆ ಕೂಗುತ್ತಾ ಸಂಭ್ರಮಿಸಿದರು। ತುಮಕೂರಿನ ಟೌನ್ ಹಾಲ್ ಬಳಿ ಅಟಿಕಾ ಬಾಬು ಅಭಿಮಾನಿ ಬಳಗದ ನೇತೃತ್ವದಲ್ಲಿ ನೂರಾರು ಮಹಿಳೆಯರು ಸಿದ್ದರಾಮಯ್ಯರವರ ಭಾವಚಿತ್ರಗಳನ್ನು ಹಿಡಿದು ಘೋಷಣೆ ಕೂಗಿ ಸಂಭ್ರಮಿಸಿದರು। ಸಿದ್ದರಾಮಯ್ಯರವರನ್ನ ಮುಖ್ಯಮಂತ್ರಿಯನ್ನಾಗಿ ಕಾಂಗ್ರೆಸ್ ವರಿಷ್ಠರು ಆಯ್ಕೆ ಮಾಡಿದ್ದು ತಮಗೆಲ್ಲ ಸಂತಸವಾಗಿದೆ ಅಂತ ಮುಖಂಡರುಗಳು ತಿಳಿಸಿದರು। ನ್ಯೂಸ್ ಡೆಸ್ಕ್ ಅಮೋಕ್ ಟಿವಿ ತುಮಕೂರು। ಮುಖ್ಯಮಂತ್ರಿ ಆಗಿರೋದು ನಮಗೆ ತುಂಬ ಸಂತೋಷ ಆಯಿತು, ಮತ್ತು ನಮ್ಮ ಬಾಬಣ್ಣ ಅಟಿಕಾಗೌಡ ಬಾಬಣ್ಣವರ ಬಳಗದಿಂದ ನಾವು ಸಂಭ್ರಮ ಆಚರಿಸಿದ್ದೀವಿ, ಇವತ್ತು ನಿನ್ನೆ ನಾಳೆನೂ ಆಚರಿಸ್ತೀವಿ, ಇದೇ ಸಂತೋಷ ನಮಗೆ ಇಲ್ಲಿ। ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯರೇ ಆಗಲಿ, ನೆಕ್ಸ್ಟ್ ನಮ್ಮ ಬಾಬಣ್ಣವರು ಇಲ್ಲಿ ತುಮಕೂರು ನಗರಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಡೆಸ್ಕೊಂಡು ಹೋಗಲಿ ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ। ಮಾಜಿ ಮುಖ್ಯಮಂತ್ರಿಗಳಾದಂಥ 12 ಸಾರಿ ನಮಗೆ ಏನು ಈ ತಂದಾಯದ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ, ಉಪಮುಖ್ಯಮಂತ್ರಿ ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಜನರ ಪ್ರೀತಿ ಪಾತ್ರವಾದಂತಹ ಸನ್ಮಾನ ಶ್ರೀ ನಮ್ಮ ಸಿದ್ದರಾಮಯ್ಯನವ್ರಿಗೆ, ಇವತ್ತು ಸಿ ಎಲ್ ಪಿ ನಾಯಕರಿಗೆ ಇವ್ರಿಗೆ ಮುಖ್ಯಮಂತ್ರಿಯಾಗಿ ಮಾಡಿದ್ದಾರೆ, ಹಾಗಾಗಿ ನಾವು ಎ ಸಿ ಸಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ। ಹಾಗೆ ನಮ್ಮ ಅಟಿಕಾ ಬಾಬು ತುಮಕೂರು ಜಿಲ್ಲೆಯ ಮಾಸ್ ಲೀಡರ್ ಅವರು, ಜನನಾಯಕರು, ಜನಸೇವಕರು ಎಲ್ಲರ ಸಮ್ಮುಖದಲ್ಲಿ ಒಳ್ಳೆ ನಾಯಕರಾಗಿ ಬೆಳವಣಿಗೆ ಪಡೆದಂಥ ನಮ್ಮ ಅಟಿಕಾ ಬಾಬು, ಅವ್ರಿಗೇನು ಅಟಿಕಾ ಬಾಬು ಇದ್ರೆ ಬಂಗಳಿ ಬಾಬು ಅವರು, ಅವ್ರ ಅಭಿಮಾನಿಗಳೆಲ್ಲರೂ ಸರಿ ಇವತ್ತು ಇವಾಗ ಸಿದ್ದರಾಮಯ್ಯ ಅವರಿಗೆ ಎ ಸಿ ಸಿ ಅಧ್ಯಕ್ಷರು ಮಾಡಿದ್ದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ, ಸಾಕಷ್ಟು ಸ್ವೀಟ್ ಅನ್ಸೋದು ಅನ್ನದಾನ ಮಾಡಿದ್ದೀವಿ, ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ। ಹಾಗೆಯೇ ಇವತ್ತು ಏನು ನಮ್ಮ ನಾಯಕರಿದ್ದಾರೆ, ಅನೇಕ ಸವಾಲುಗಳು ನಮ್ಮ ಮುಂದೆ ಇದೆ, ಏನು ಇವಾಗೂ ನಮ್ಮ ಎ ಸಿ ಸಿ ಎರಡೂ ಕಷ್ಟದ ಪರಿಸ್ಥಿತಿಯಲ್ಲೂ ಕೈ ಹಿಡಿದ ತುಮಕೂರು ನಗರದ ಜನರಿಗೆ ನನ್ನ ಗೆಲುವನ್ನ ಸಮರ್ಪಿಸುತ್ತೇನೆ ಅಂತ ಬಿಜೆಪಿ ನೂತನ ಶಾಸಕ ಜಿಬಿ ಜ್ಯೋತಿ ಗಣೇಶ್ ಭಾವುಕರಾದರು। ಎರಡನೇ ಅವಧಿಗೆ ತುಮಕೂರು ನಗರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿರುವ ಶಾಸಕ ಜ್ಯೋತಿ ಗಣೇಶ್ ಅವರು ನಗರಪಾಲಿಕೆ ಆವರಣದಲ್ಲಿರುವ ತಮ್ಮ ಹಿಂದಿನ ಅವಧಿಯ ಕಚೇರಿಯನ್ನೇ ಈ ಬಾರಿಯೂ ಶಾಸಕರ ಕಚೇರಿ ಮಾಡಿಕೊಂಡಿದ್ದಾರೆ। ಈ ಕಚೇರಿಯಲ್ಲಿ ಇಂದು ಪೂಜೆ ನೆರವೇರಿಸಿ ತಮ್ಮ ಕಾರ್ಯಚಟುವಟಿಕೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಬಿಜೆಪಿಗೆ ಕಷ್ಟ ಎನ್ನುವ ಪರಿಸ್ಥಿತಿಯಲ್ಲೂ ಚುನಾವಣೆಯಲ್ಲಿ ತಮ್ಮನ್ನ ಆಯ್ಕೆ ಮಾಡಿದ ತುಮಕೂರು ನಗರದ ಜನರಿಗೆ ತಮ್ಮ ಗೆಲುವನ್ನ ಅರ್ಪಿಸುತ್ತೇನೆ ಎಂದರು। ಚುನಾವಣೆ 2023 ಮೇ 10ನೇ ತಾರೀಕು, ಆ ಚುನಾವಣೆಯಲ್ಲಿ ನಮಗೆ ಫಲಿತಾಂಶ 13ನೇ ತಾರೀಕು ಬಂತು। ಜನರಲ್ಲೂ ಕೂಡ ತುಮಕೂರು ನಗರದಲ್ಲಿ ವಿಶೇಷವಾಗಿ ಇದ್ದಂಥ ಥರ ಸಂದಿಗ್ಧ ವಾತಾವರಣ ಇಸಲಿ, ಕನ್ಫ್ಯೂಸಿಂಗ್ ವಾತಾವರಣ, ಬಿಜೆಪಿಗೆ ಕಷ್ಟಕರವಾದಂಥ ವಾತಾವರಣ, ಇಂಥದ್ರಲ್ಲೂ ಕೂಡ ತುಮಕೂರಿನ ಜನ ಗೆಲ್ಲಿಸಿದ್ದಾರೆ। ನಾನು ಗೆಲುವನ್ನು ತುಮಕೂರಿನ ಸಮಸ್ತ ನಾಗರಿಕ ಬಂಧುಗಳು, ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳಿಗೆ ಅರ್ಪಿಸಲು ಇಚ್ಛೆ ಪಡ್ತೇನೆ। ನಮ್ಮ ರಾಷ್ಟ್ರೀಯ ನಾಯಕರಾದಂಥ ನರೇಂದ್ರ ಮೋದಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಸಾಹೇಬರು ಮತ್ತಿತರ ಎಲ್ಲ ನಾಯಕರು ಕೂಡ ಬಂದು ನಮಗೋಸ್ಕರ ಕ್ಯಾನ್ವಾಸ್ ಮಾಡಿ ಹೋದಂಥದ್ದು ನಮಗೆ ಇನ್ನೂ ಹೆಚ್ಚಿನ ಬಲ ತಂದು, ಸಾಕಷ್ಟು ಗೊಂದಲಗಳಿತ್ತು, ಗೊಂದಲ ಇದ್ರೂ ಕೂಡ 2018ರಲ್ಲೂ ಇದೇ ಗೊಂದಲ ಇತ್ತು, ಅದು ಒಳಗಿತ್ತು, ಆದರೆ ಈ ಸಲ ಓಪನ್ ಆಗ ಗೊಂದಲ ಬಂದರೂ ಕೂಡ ನಾವು ಈ ಸಲ ಗೆದ್ದಿದ್ದೀವಿ। ಆದ್ದರಿಂದ ಇವತ್ತು ಒಂದು ಪೂಜಾ ಕಾರ್ಯಕ್ರಮ, ಹಳೆ ಆಫೀಸ್ ಏನು ನಮ್ಮದಿತ್ತು ಅದು ನಂತರ ರಿನ್ಯೂವಲ್ ಥರ ಇವತ್ತು 18ನೇ ತಾರೀಕು ಒಳ್ಳೆಯ ದಿವಸ ಅಂತೇಳಿ ಎಲ್ಲ ದೇವ್ರ ಕಾರ್ಯ ಬಳಿ ಪೂಜೆ ಮುಗಿಸಿ ಇವತ್ತು ಈ ಆಫೀಸಲ್ಲಿ ಪೂಜೆ ಮಾಡಿ
ಕಚೇರಿ ಪೂಜೆ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಹಿತೈಷಿಗಳು ಜ್ಯೋತಿ ಗಣೇಶ್ ಅವರಿಗೆ ಶುಭ ಹಾರೈಸಿದರು ಮಣ್ಣೇರಾಜು ಅಮೋಕ್ ಟಿವಿ ತುಮಕೂರು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಹೆಸರು ಘೋಷಣೆ ಆಗುತ್ತಿದ್ದಂತೆ ಸಿದ್ದರಾಮಯ್ಯ ಅಭಿಮಾನಿಗಳು ಹಾಗೂ ಕುರುಬ ಸಮಾಜದ ಮುಖಂಡರು ತುಮಕೂರಿನಲ್ಲಿ ವಿಜಯೋತ್ಸವ ಆಚರಿಸುವ ಮೂಲಕ ಸಂಭ್ರಮಿಸಿದರು ಸಿದ್ದರಾಮಯ್ಯರವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗುತ್ತಿರುವ ಸಂದರ್ಭದಲ್ಲಿ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷ ಟಿಆರ್ ಸುರೇಶ್ ನೇತೃತ್ವದಲ್ಲಿ ಕುರುಬ ಸಮಾಜದ ಮುಖಂಡರುಗಳು ಹಾಗೂ ಅಹಿಂದ ವರ್ಗದ ಮುಖಂಡರುಗಳು ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ಸಮಾವೇಶಗೊಂಡು ಪಟಾಕಿ ಸಿಡಿಸಿ ಸಿದ್ದರಾಮಯ್ಯರವರ ಪರವಾಗಿ ಘೋಷಣೆಗಳನ್ನು ಕೂಗುತ್ತಾ ಹರ್ಷ ವ್ಯಕ್ತಪಡಿಸುತ್ತಿದ್ದರು ರಾಜ್ಯದಲ್ಲಿ ಸಿದ್ದರಾಮಯ್ಯರವರನ್ನ ಮುಖ್ಯಮಂತ್ರಿಯನ್ನಾಗಿ ಎರಡನೇ ಬಾರಿಗೆ ಮಾಡಿದ ಕಾಂಗ್ರೆಸ್ನ ವರಿಷ್ಠರಿಗೆ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷ ಟಿಆರ್ ಸುರೇಶ್ ಅಭಿನಂದಿಸಿದರು ನಾನು ತುಮಕೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಟಿಆರ್ ಸುರೇಶ್ ಮಾತನಾಡ್ತಾ ಇರೋದು ಇವತ್ತು ನಮ್ಮೆಲ್ಲರಿಗೂ ತುಂಬಾ ಸುದಿನವಾಗಿದೆ ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಅಂತ ಧೀಮಂತ ನಾಯಕನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಎರಡನೇ ಬಾರಿ ಕೂರಿಸ್ತಾ ಇದ್ದರಿಂದ ನಮಗೆಲ್ಲರಿಗೂ ತುಂಬಾ ಸಂತೋಷವಾಗಿದೆ ಇದರಿಂದ ನಾವು ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಆಮೇಲೆ ಪ್ರಿಯಾಂಕಾ ಗಾಂಧಿ ಅವರಿಗೆ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆದಷ್ಟು ಎಐಸಿಸಿ ಕಾರ್ಯಕಾರಿ ಮಂಡಳಿ ಏನಿದೆಯೋ ಎಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಸಿದ್ದರಾಮಯ್ಯರವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗುತ್ತಿದ್ದು ರಾಜ್ಯದ ಜನರ ಪ್ರೀತಿ ವಿಶ್ವಾಸ ಗೆದ್ದಿದ್ದಾರೆ ಅಂತ ಮಾಜಿ ನಗರಸಭಾ ಸದಸ್ಯ ಜ್ವಾಲಾಮಾಲಾ ರಾಜಣ್ಣರವರು ತಿಳಿಸಿದರು 2013 ರಲ್ಲಿ 2015 18 ವರೆಗೂ ಒಳ್ಳೆ ಆಡಳಿತವನ್ನು ಕೊಟ್ಟ ನಮ್ಮ ಸಿದ್ದರಾಮಯ್ಯರಿಗೆ 6.5 ಕೋಟಿ ಜನಗಳು ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುತ್ತಿರೋ ಎಲ್ಲರೂ ಸಂತೋಷ ಪಡ್ತಿದ್ದಾರೆ ಅಂದ್ರೆ ಇವತ್ತು ಕರ್ನಾಟಕದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗುತ್ತಿರುವ ಸಿದ್ದರಾಮಯ್ಯರವರು ಪ್ರತಿಯೊಂದು ಜನಾಂಗಕ್ಕೂ ಹಿಂದುಳಿದವರವರೆಗೂ ಎಲ್ಲರಿಗೂ ಒಳ್ಳೆಯ ನಾಯಕರಾಗಿದ್ದಾರೆ ಇವರನ್ನು ಸಿದ್ದರಾಮಯ್ಯನವರನ್ನು ಆಯ್ಕೆ ಮಾಡಿದಂತ ಎಐಸಿಸಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ರಾಹುಲ್ ಗಾಂಧಿಗೂ ಶ್ರೀಮತಿ ಸೋನಿಯಾ ಗಾಂಧೀಜಿಯವರಿಗೂ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರಿಗೂ ತುಂಬ ಧನ್ಯವಾದಗಳು ಹೇಳಲು ಬಯಸುತ್ತೇನೆ ಇನ್ನು ಈ ವಿಜಯೋತ್ಸವದಲ್ಲಿ ಕುರುಬ ಸಮಾಜದ ಮುಖಂಡರುಗಳಾದ ಅನಿಲ್ ಕುಮಾರ್ ರಘುರಾಮ್ ಕೆಂಪರಾಜು ಮಹೇಶ್ ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡಿದ್ದರು ಇದೇ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಹಾಗೂ ಕುರುಬ ಸಮಾಜದ ಕೆಂಪರಾಜ್ ರಘುರಾಮ್ ಸೇರಿದಂತೆ ಹಲವಾರು ಪ್ರಮುಖರು ಸಿದ್ದರಾಮಯ್ಯರವರ ಭಾವಚಿತ್ರಗಳನ್ನು ಹಿಡಿದು ಸಂಭ್ರಮಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ಸಿದ್ದರಾಮಯ್ಯರವರು ರಾಜ್ಯದ ಆಡಳಿತವನ್ನ ಸುಸೂತ್ರವಾಗಿ ನಡೆಸಲೆಂದು ಕೋರಿ ಮುಸ್ಲಿಂರವರು ಪ್ರಾರ್ಥನೆ ಸಲ್ಲಿಸಿದರು ಬಂಧುಗಳೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಯಾಕೆ ಅಂದ್ರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರಿಗೆ ಈ 6.5 ಕೋಟಿ ಜನ ಅವರಿಗೆ ಆಶೀರ್ವಾದ ಮಾಡಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ ಅವರಿಗೆ ಕರ್ನಾಟಕದ ಪರವಾಗಿ ಎಲ್ಲರಿಗೂ ಶುಭ ಕೋರ್ತೀವಿ ಬಂಧುಗಳೇ ಇವತ್ತು ರಾಜ್ಯದಲ್ಲಿ ಏನನ್ನ ಇವತ್ತು ಸಾಮಾಜಿಕ ನ್ಯಾಯ ಬಡವ್ರ ಪರವಾಗಿ ರೈತರ ಪರವಾಗಿ ಎಲ್ಲಾ ಪರವಾಗೂ ಕೆಲಸ ಮಾಡಿದ 5 ವರ್ಷ ಸಮೃದ್ಧಿ ಸರ್ಕಾರ ಮಾಡಿದಂತ ಏಕೈಕ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ಮತ್ತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಅದಕ್ಕೆ ನಾವು ವಿಜಯೋತ್ಸವ ಆಚರಣೆಯನ್ನು ತುಮಕೂರು ಜಿಲ್ಲೆಯಾದ್ಯಂತ ಮಾಡಬೇಕು ಅಂತ ಎಲ್ಲ ವ್ಯಕ್ತಪಡಿಸಿದ್ದೀವಿ ಮಾಡ್ತೀವಿ ಬಂಧುಗಳೇ ಇವತ್ತೇನಾದ್ರು ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಏನಿವತ್ತು ಲೋಕಸಭಾ ಚುನಾವಣೆ ಐತೆ ಸಿದ್ದರಾಮಯ್ಯ ಮಾಡಿರೋದ್ರಿಂದ ಮುಂದಿನ ಲೋಕಸಭೆಯಲ್ಲಿ ಎಲ್ಲ ದಲಿತರು ಹಿಂದುಳು ಅಲ್ಪಸಂಖ್ಯಾತರು ಬಡವರು ಎಲ್ಲರೂ ಇವತ್ತು ಲೋಕಸಭೆಯಲ್ಲಿ ಬಹುಮತವನ್ನು ಕೊಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಕ್ಯಾಮರಾಮನ್ ಚೇತನ್ ಜೊತೆ ಮಾರುತಿ ಪ್ರಸಾದ್ ಅಮೋಕ್ ಟಿವಿ ತುಮಕೂರು ತುಮಕೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಅಹಮದ್ ಅವರು ಪಕ್ಷದವರನ್ನ ನಿರ್ಲಕ್ಷ್ಯ ಮಾಡಿದ್ದೇ ಅವರ ಸೋಲಿಗೆ ಕಾರಣವಾಗಿದೆ ಅಂತ ಮಾಜಿ ಶಾಸಕ ಡಾಕ್ಟರ್ ರಫೀಕ್ ಅಹಮದ್ ವಿಶ್ಲೇಷಿಸಿದರು ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಅಹಮದ್ ರವರು ಪಕ್ಷದ ಮುಖಂಡರನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನು ಹಾಗೂ ಕಾಂಗ್ರೆಸ್ನ ಪಾಲಿಕೆ ಸದಸ್ಯರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ಮಾಡಿದ್ದೇ ಸೋಲು ಅನುಭವಿಸಲು ಕಾರಣವಾಗಿದೆ ಎಂದು ಮಾಜಿ ಶಾಸಕ ಡಾಕ್ಟರ್ ರಫೀಕ್ ಅಹಮದ್ ರವರು ವಿಶ್ಲೇಷಣೆ ನೀಡಿದರು ಸುದ್ದಿಗಾರರೊಂದಿಗೆ ಮಾತನಾಡಿದ ರಫೀಕ್ ಅಹಮದ್ ರವರು ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಅಹಮದ್ ರವರು ತಮ್ಮ ಸಹಕಾರವನ್ನ ಕೇಳದೆ ಸೌಜನ್ಯಕ್ಕೆ ಭೇಟಿ ಮಾಡದೆ ನಿರ್ಲಕ್ಷ್ಯ ಮಾಡಿದರ ಬಗ್ಗೆ ತೀವ್ರವಾಗಿ ಛೇಡಿಸಿದರು ತಮಗೆ ಪಕ್ಷದಿಂದ ಟಿಕೆಟ್ ಸಿಗದಿದ್ದರಿಂದ ಬೇಜಾರಾಗಿದ್ದರೂ ಸಹ ತಾವು ನೇರವಾಗಿ ಅಭ್ಯರ್ಥಿ ಪರ ಪ್ರಚಾರ ಮಾಡದಿದ್ದರೂ ಪರೋಕ್ಷವಾಗಿ ಪ್ರಚಾರ ಮಾಡಿದ್ದಾಗಿ ಹೇಳಿದರು ತುಮಕೂರು ನಗರದಲ್ಲಿ ಇಕ್ಬಾಲ್ ಅಹಮದ್ ಪರವಾಗಿ ಕಾಂಗ್ರೆಸ್ ಮುಖಂಡರುಗಳು ಮತ ಕೇಳಲು ಯಾವುದೇ ರ್ಯಾಲಿ ಆಗಲಿ ಬಹಿರಂಗ ಸಭೆ ನಡೆಯಲಿಲ್ಲ ಇಕ್ಬಾಲ್ ಅಹಮದ್ ರವರು ಕೇವಲ ಮುಸ್ಲಿಂ ಸಮುದಾಯ ಇರುವ ಕಡೆ ಮತಯಾಚಿಸಿದ್ದು ಹಿಂದೂಗಳಿರುವ ಪ್ರದೇಶಗಳಲ್ಲಿ ಪ್ರಚಾರಕ್ಕೆ ಹೋಗದೆ ನಿರ್ಲಕ್ಷ್ಯ ಮಾಡಿದ್ದೇ ಸೋಲು ಅನುಭವಿಸಲು ಕಾರಣವಾಯಿತೆಂದು ರಫೀಕ್ ಅಹಮದ್ ತಿಳಿಸಿದರು ಟಿಕೆಟ್ ಸಿಡಕ್ಕೆ ಎಕರೆ
ನನಗೆ ಕೊನೆ ಗಳಿಗೆ ಕೂಡ ನಿಮಗೆ ಕೊಡ್ತೀನಿ ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊನೆ ಗಳಿಗೆ ಏಪ್ರಿಲ್ 6ನೇ ತಾರೀಕು ಬೇರೆ ಅಭ್ಯರ್ಥಿ ಅನೌನ್ಸ್ ಮಾಡ್ತಾರೆ ಬೇಜಾರಾಯಿತು ಅಭ್ಯರ್ಥಿ ಕೂಡ ನಾನು 2013 ರಲ್ಲಿ ಇಕಡೆ 2008 ರಲ್ಲಿ ಚುನಾವಣೆ ತರತ್ರೆಯಲ್ಲಿತ್ತು ನನಗೆ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ ಆದರೆ 13 ರಲ್ಲಿ 18 ರಲ್ಲಿ ನಮ್ಮ ಬಾಮೈದವರು ನಮ್ಮ ಮಾವರು ಅವರ ಮನೆಗೆ ಹೋಗಿ 4 ಗಂಟೆ ಕೂತ್ಕೊಂಡು ಚರ್ಚೆ ಮಾಡಿ ತಾವು ಪ್ರಚಾರಕ್ಕೆ ಬಂದ್ನಿ ಅಂತ ಹೇಳಿದಾಗ ಕೂಡ ಅವರು ನಮಗೆ ಪ್ರಚಾರ ಮಾಡೋಕ್ಕೆ ಬರಲಿಲ್ಲ ಅವರು ಅವರು ಬೇರೆ ಪಕ್ಷ ಪ್ರಚಾರ ಮಾಡಿದ್ರು ಇದೆಲ್ಲರಿಗೂ ಗೊತ್ತಿದೆ ತುಮಕೂರು ನಗರದಲ್ಲಿ ಸೊ ಹಾಗಾಗಿ ಬೇಜಾರಾಗಿ ನಾನು ಒಂದು 8 ದಿವಸ ನಾನು ಇರಲಿಲ್ಲ ಆದರೆ ಅವರು ಒಂದು ದಿವಸ ಕೂಡ ನನ್ನ ಹತ್ರ ಬಂದು ನೀವು ನಮ್ಮ ಜೊತೆ ಬನ್ನಿ ಪ್ರಚಾರ ಮಾಡಿ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಹೇಳಿಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು ನಿಜ ಒಪ್ಕೊಳ್ತೀನಿ ಆದರೆ ಗೆಲ್ಲುವಂಥ ಒಂದು ಸಂದರ್ಭ ಸರಿಯಾಗಿ ಇದನ್ನು ಬಳಕೆ ಮಾಡಿಕೊಳ್ಳಿಲ್ಲ ಅವರು ಯಾಕಂದರೆ ಇಷ್ಟೊಂದು ಸೀಟ್ಗಳು ಯಾಕಂದರೆ ತಾವು ನೋಡಿರ್ಬೋದು ಮುಖ್ಯವಾಗಿ ನಾವು 130 ಇನ್ನೊಂದು 25 ಸೀಟ್ ಗೆಲ್ತೀವಿ ಅಂತ ಅವರೇ ವರಿಷ್ಠರು ಹೇಳ್ತಿದ್ದಾರೆ 130 ಸೀಟ್ ಗೆಲ್ಬೇಕಂದ್ರೆ ಇವತ್ತು ಜನ ಬೇಸತ್ತೆ ಏನು ಬಿ ಜೆ ಪಿಯ ದುರಾಡಳಿತದಿಂದ ಬೇಸತ್ಕೊಂಡು ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಟ್ಟರು ಆದರೂ ಕೂಡ ಇವರು ಸರಿಯಾಗಿ ಪ್ರಚಾರ ಮಾಡದೇ ಇರೋದ್ರಿಂದ ಈ ರೀತಿಯ ಹಿನ್ನೆಲೆ ತುಮಕೂರು ಆಯಿತು ಬಿಜೆಪಿಯ ಭ್ರಷ್ಟ ಆಡಳಿತದ ಬಗ್ಗೆ ಜನತೆ ರೋಸಿ ಹೋಗಿದ್ದು ಕಾಂಗ್ರೆಸ್ಗೆ ವರದಾನವಾಗಿದ್ದು ರಾಜ್ಯದಲ್ಲಿ ಅತ್ಯಧಿಕ ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ್ದು ಅಧಿಕಾರದ ಚುಕ್ಕಾಣಿ ಹಿಡಿಯಲು ಕಾರಣವಾಯಿತು ಜಿಲ್ಲೆಯಲ್ಲಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿರುವ ಬಗ್ಗೆ ಖುಷಿ ಇದೆ ಎಂದು ತಿಳಿಸಿದರು ಕ್ಯಾಮೆರಾಮನ್ ಚೇತನ್ ಜೊತೆ ಮಾರುತಿ ಪ್ರಸಾದ್ ಅಮೋಕ್ ಟಿವಿ ತುಮಕೂರು ತುಮಕೂರು ನಗರಕ್ಕೆ 2ನೇ ಬಾರಿಗೆ ನೂತನವಾಗಿ ಶಾಸಕರಾಗಿ ಆಯ್ಕೆಯಾದ ಸನ್ಮಾನ್ಯ ಶ್ರೀ ಜಿ ಬಿ ಜ್ಯೋತಿ ಗಣೇಶ್ ರವರು ಇಂದು ಮಾಜಿ ಸಂಸದರಾದ ಸನ್ಮಾನ್ಯ ಮುದ್ದ ಹನುಮೇಗೌಡರನ್ನ ಭೇಟಿ ಮಾಡಿ ಗೌರವಿಸಿದರು ಹಾಗೂ ಮಾಜಿ ಸಂಸದ ಮುದ್ದ ಹನುಮೇಗೌಡರು ನೂತನ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದರು ಇನ್ನು ಈ ಸಂದರ್ಭದಲ್ಲಿ ಬೆಳ್ಳಿ ಲೋಕೇಶ್ ರವಿಗೌಡ ಇತರರು ಹಾಜರಿದ್ದರು ಗುಂಡ್ಲುಪೇಟೆ ವಿಧಾನಸಭಾ ಚುನಾವಣೆಯಲ್ಲಿ ಜನರು ನೀಡಿರುವ ತೀರ್ಪಿಗೆ ತಲೆಬಾಗುತ್ತೇನೆ ಅಂತ ಮಾಜಿ ಶಾಸಕ ನಿರಂಜನ್ ಕುಮಾರ್ ತಿಳಿಸಿದರು ಪಟ್ಟಣದ ಅವರ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ನಿರಂಜನ್ ಕುಮಾರ್ ಇಂದು ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಮುಖಂಡರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ದೇನೆ ಕಾರ್ಯಕರ್ತರು ಸಹ ನನಗೆ ಆತ್ಮವಿಶ್ವಾಸ ತುಂಬಿದ್ರು ನೈತಿಕವಾಗಿ ಈ ಚುನಾವಣೆಯಲ್ಲಿ ಮತದಾರರು ನೀಡಿರುವ ತೀರ್ಪನ್ನ ಗೌರವಿಸಬೇಕಾದದ್ದು ನನ್ನ ಧರ್ಮವಾಗಿದೆ ಕಳೆದ 5 ವರ್ಷಗಳಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ನನಗೆ ದೊರೆತಿರುವ ಅವಧಿಯಲ್ಲಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ದುಡಿದಿರುವುದು ನನಗೆ ತೃಪ್ತಿ ನೀಡಿದೆ ಎಂದರು ಇನ್ನು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು ಸಾಕಷ್ಟು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಸಾಗುವಳಿ ಹಕ್ಕುಪತ್ರ ವಿತರಣೆ ಮಾಡಿದ್ದೇನೆ ಮತ್ತು ಎಲ್ಲಾ ಸಮುದಾಯಗಳಿಗೂ ನ್ಯಾಯ ದೊರಕಿಸಿಕೊಡಬೇಕು ಎಂದು ಪ್ರತಿಯೊಂದು ಸಮುದಾಯಕ್ಕೂ ಆದ್ಯತೆ ನೀಡಿದ್ದೇನೆ ಎಂದರು ಇನ್ನು ಗ್ಯಾರಂಟಿ ಕಾರ್ಡ್ನಿಂದ ಜಯಗಳಿಸಿರುವ ಕಾಂಗ್ರೆಸ್ ಪಕ್ಷ ಎಷ್ಟರ ಮಟ್ಟಿಗೆ ಅದನ್ನ ಜಾರಿಗೊಳಿಸುತ್ತದೆ ಅಂತ ಕಾದು ನೋಡಬೇಕಿದೆ ಅದನ್ನ ಜಾರಿಗೊಳಿಸುವಲ್ಲಿ ವಿಫಲವಾದರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಮುನ್ನೆಚ್ಚರಿಕೆ ನೀಡಿದರು ಚುನಾವಣೆಯ ಫಲಿತಾಂಶ ಬಂದಿದೆ ಭಾರತೀಯ ಜನತಾ ಪಾರ್ಟಿಗೆ ಸುಮಾರು 70,000 ಅಧಿಕವಾದಂಥ ಮತಗಳನ್ನು ಪಡೆದಂಥ ಜನತೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತೊಂದು ಕಾರ್ಯಕರ್ತರ ಸಭೆ ಕರೆದಿದ್ದೀನಿ ಅಲ್ಲಿ ಎಲ್ಲರನ್ನೂ ಕೃತಜ್ಞತೆಗಳನ್ನ ಸಲ್ಲಿಸುವಂಥದ್ದನ್ನು ನಾವು ಮಾಡಬೇಕಾಗಿ ಅಲ್ಲಿ ಅನೇಕ ಮುಖಂಡರುಗಳು ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ಎಲ್ಲರಿಗೂ ಧೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನ ಮಾಡಿದ್ರು ನಮಗೂ ಧೈರ್ಯಗಳಿಗೂ ಕಾರ್ಯಕರ್ತರಿಗೂ ಧೈರ್ಯ ತುಂಬುವಂಥ ಕೆಲಸಗಳನ್ನ ಆ ಸಭೆಯಲ್ಲಿ ಮಾಡಿದ್ದಾರೆ ನಾವು ನೈತಿಕವಾಗಿ ಈ ಚುನಾವಣೆಯಲ್ಲಿ ನಾವು ಫಲಿತಾಂಶಕ್ಕೆ ನಾವು ಗೌರವ ಕೊಡ್ತಾ ಇದ್ದೀವಿ ಸಹಜವಾಗಿ ಕೊಡಬೇಕಾದಂಥದ್ದು ಜನಗಳ ತೀರ್ಪನ್ನು ನಾವು ಗೌರವಿಸಬೇಕಾದಂಥದ್ದು ನಮ್ಮ ಧರ್ಮ ಇದೆ ಹಾಗಾಗಿ ಅದನ್ನು ಸ್ವಾಗತ ಮಾಡ್ತೀವಿ ಜನ ಕೊಟ್ಟಂಥ ತೀರ್ಪನ್ನು ನಾವು ತಲೆಬಾಗಿ ಅದನ್ನು ಸ್ವೀಕಾರ ಮಾಡಬೇಕಾದಂಥದ್ದು ನಮ್ಮ ಧರ್ಮ ಇದೆ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾನು ಈ 5 ವರ್ಷದಲ್ಲಿ ನನಗೆ ಕೊಟ್ಟಂಥ ಅವಕಾಶದಲ್ಲಿ ನನಗೆ ಒಂದು ತೃಪ್ತಿ ಇದೆ ಸಮಾಧಾನ ಇದೆ ಸಾಕಷ್ಟು ಕೆಲಸಗಳನ್ನ ನಾವು ಮಾಡಿದ್ದೀವಿ ಅನೇಕ ವಿಚಾರಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ ನಾನು ಯಾವತ್ತೂ ಏನು ಕೆಲಸ ಮಾಡಲಿಲ್ಲ ನಮ್ಮ ಮೇಲೆ ನಿಷ್ಕ್ರಿಯರಾಗಿದ್ದರು ಕೈ ಸಿಗ್ತಿರಲಿಲ್ಲ ಈ ಥರದ ಭಾವನೆಗಳು ಬರಲಿಕ್ಕೆ ಬಿಡಲಿಲ್ಲ ನಾವು ಸದಾ ಚಟುವಟಿಕೆಯಿಂದ ಇದ್ದು ಬರುವಂಥದ್ದನ್ನು ಮಾಡಿ ಜನಗಳು ಕೈ ಸಿಕ್ಕುವಂಥದ್ದು ಪ್ರತಿ ಸೋಮವಾರ ಜನಸಂಪರ್ಕ ಸಭೆ ಮಾಡುವಂಥದ್ದು ಈ ಥರದೆಲ್ಲ
ಸಾಮಾನ್ಯ ಜನಗಳಿಗೆ ಸ್ಪಂದಿಸುವಂತ ಕೆಲಸ. ಇನ್ನು ಈ ಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕ ನಿರಂಜನ್ ಕುಮಾರ್, ಕಾರ್ಯಕರ್ತರು, ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು. ಶಿವಕುಮಾರ್ ದೇವರಹಳ್ಳಿ, ಅಮೋಕ್ ಟಿವಿ, ಗುಂಡ್ಲುಪೇಟೆ. ಜನರ ಸಮಸ್ಯೆಗಳನ್ನು ಸಕಾಲದಲ್ಲಿ ಪರಿಹರಿಸುವ ಮೂಲಕ ತಾಲೂಕಿನಲ್ಲಿ ಜನಸ್ನೇಹಿ ಆಡಳಿತ ನೀಡಬೇಕು ಅಂತ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ನೂತನ ಶಾಸಕ ಸಿಬಿ ಸುರೇಶ್ ಬಾಬು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ನೂತನ ಶಾಸಕರಾಗಿ ಆಯ್ಕೆಯಾದ ನಂತರ ಎಲ್ಲ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿ ಮೊದಲಿಗೆ ಅಧಿಕಾರಿಗಳನ್ನು ಪರಿಚಯಿಸಿಕೊಂಡ ಅವರು ಕಚೇರಿಗೆ ಬರುವ ಜನಸಾಮಾನ್ಯರ ಕಷ್ಟಗಳನ್ನು ಆಲಿಸಿ ಸ್ಪಂದಿಸಿ ಕೆಲಸ ಮಾಡಬೇಕು, ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಹೋಗಬೇಕು. ಅಧಿಕಾರಿಗಳು ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಇಲಾಖಾವಾರು ಪ್ರತ್ಯೇಕ ಸಭೆ ನಡೆಸಿ ಹಿಂದೆ ಏನೇನು ನಡೆದಿದೆ, ಮುಂದೆ ಆಗಬೇಕಾದ ಕೆಲಸಗಳ ಬಗ್ಗೆ ಪರಿಶೀಲಿಸಬೇಕು. ಮನೆ ಗ್ರಾಂಟ್ಗಳ ಬಗ್ಗೆ ಪರಿಶೀಲನೆ ನಡೆಸಿ ತಾಲೂಕಿನೆಲ್ಲೆಡೆ ನಿವೇಶನ ರಹಿತರಿಗೆ ಸರ್ಕಾರಿ ಜಾಗ ಗುರುತಿಸಲು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಕುಮಾರ್ ಅವರಿಗೆ ಸೂಚಿಸಿದರು. ಇನ್ನು ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡಲಾಗುತ್ತಿರುವ ದೂರುಗಳು ಬರುತ್ತಿವೆ. ಈ ಬಗ್ಗೆ ಅಬಕಾರಿ ಇಲಾಖೆ ಪರಿಶೀಲಿಸಿ ಅಕ್ರಮವಾಗಿ ನಡೆಯುತ್ತಿರುವ ಮದ್ಯ ಮಾರಾಟ ಅಕ್ರಮ ನಿಲ್ಲಿಸಿ ಮಹಿಳೆಯರ ಗೋಳನ್ನ ತಪ್ಪಿಸಿ ಪ್ರಕರಣಗಳಿಗೆ ಕಡಿವಾಣದ ಅಕ್ರಮ ಕೈಗೊಳ್ಳಬೇಕು. ಅಂಗನವಾಡಿ ನೌಕರರ ಸಭೆಯನ್ನ ಕರೆದು ಕೆಲಸ ಕಾರ್ಯಗಳು ನಡೆಯುತ್ತಿರುವ ಬಗ್ಗೆ ಕೂಡ ಚರ್ಚಿಸುವಂತೆ ತಿಳಿಸಿದರು. ಇನ್ನು ಸಭೆಯಲ್ಲಿ ತಹಶೀಲ್ದಾರ್ ಅರ್ಚನಾ ಭಟ್, ತಾಲೂಕು ಪಂಚಾಯತ್ ಇಒ ವಸಂತ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. ಚಂದ್ರಶೇಖರ್, ಅಮೋಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಬಿಜೆಪಿ ಸರ್ಕಾರ ಅಧಿಕಾರ ಕಳೆದುಕೊಳ್ಳುತ್ತಿದ್ದಂತೆ ಸರ್ಕಾರದ ಅಧೀನ ಸಂಸ್ಥೆಗಳಿಗೆ ನೇಮಕಗೊಂಡಿದ್ದವರು ಅಧಿಕಾರ ಕಳೆದುಕೊಳ್ಳುತ್ತಾರೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಬಿಎಂಟಿಸಿ ಹುದ್ದೆಗಳಲ್ಲಿದ್ದ ಮುಖಂಡರು ಈಗ ಮಾಜಿಗಳಾಗಿದ್ದಾರೆ ಅಂತ ಚಿಕ್ಕಬಳ್ಳಾಪುರ ನಗರದೆಲ್ಲೆಡೆ ಅಭಿಪ್ರಾಯ ವ್ಯಕ್ತವಾಗಿದೆ. ಕಳೆದ ಮೇ 10ರಂದು ನಡೆದ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಮಖಾಡೆ ಮಲಗಿತ್ತು. ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಸಿಕ್ಕಿದೆ. ಯಾವುದೇ ಪಕ್ಷ ಅಧಿಕಾರ ಕಳೆದುಕೊಳ್ಳುತ್ತಿದ್ದಂತೆ ಆ ಸರ್ಕಾರ ನೇಮಕ ಮಾಡಿದ್ದ ವಿವಿಧ ನಿಗಮ ಮಂಡಳಿಗಳ ಅಧ್ಯಕ್ಷರು ಅಧಿಕಾರವನ್ನು ಕಳೆದುಕೊಳ್ಳುತ್ತಾರೆ. ಹಾಗಾಗಿ ಚಿಕ್ಕಬಳ್ಳಾಪುರದಿಂದ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷ ಕೆವಿ ನಾಗರಾಜ್, ಬಿಎಂಟಿಸಿ ಉಪಾಧ್ಯಕ್ಷ ಕೆವಿ ನವೀನ್ ಕಿರಣ್, ನಗರ ಅಭಿವೃದ್ಧಿ ಅಧ್ಯಕ್ಷ ಕೃಷ್ಣಮೂರ್ತಿ ಸಹಜವಾಗಿಯೇ ಅಧಿಕಾರ ಕಳೆದುಕೊಂಡಿದ್ದು ಈಗ ಮಾಜಿಗಳಾಗಿದ್ದಾರೆ. ಹಾಗಾಗಿ ನಗರಸಭೆ ನಾಮನಿರ್ದೇಶಿತ ಸದಸ್ಯರು, ಒಕ್ಕಲಿಗರ ಅಭಿವೃದ್ಧಿ ನಿಗಮದ ನಿರ್ದೇಶಕರು, ನಗರ ಅಭಿವೃದ್ಧಿ ಸಮಿತಿ ಸದಸ್ಯರು, ಹೀಗೆ ಸರ್ಕಾರದ ಅಧೀನದಲ್ಲಿರುವ ಎಲ್ಲ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾಮನಿರ್ದೇಶಿತ ಸದಸ್ಯರುಗಳು ಸೇರಿದಂತೆ ಎಲ್ಲ ಮಾಜಿಗಳಾಗಿ ಖಾಲಿ ಕೈಯಲ್ಲಿದ್ದಾರೆ ಅಂತ ನಗರದೆಲ್ಲೆಡೆ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಚಾಮರಾಜನಗರ ಜಿಲ್ಲೆಯ ಹೊನೂರು ಗ್ರಾಮದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ನೀಡಿದೆ ವಿದ್ಯುತ್ ಬಿಲ್ ಕಟ್ಟೋದಿಲ್ಲ ಅಂತ. ವಿದ್ಯುತ್ ಬಿಲ್ ಕೊಡಲು ಬಂದ ಸಿಬ್ಬಂದಿಯನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೇ 1ರಿಂದ ಕರೆಂಟ್ ಬಿಲ್ ಕಟ್ಟೋ ಹಾಗಿಲ್ಲ ಅಂತ ಕಾಂಗ್ರೆಸ್ ಹೇಳಿದೆ. 200 ಯೂನಿಟ್ ವಿದ್ಯುತ್ ಉಚಿತ ಎಂದ ಮೇಲೆ ನಾವೇಕೆ ಬಿಲ್ ಪಾವತಿಸಬೇಕೆಂದು ಅಂತ ರೈತ ಮುಖಂಡ ಹೊನ್ನೂರು ಪ್ರಕಾಶ್ ನೇತೃತ್ವದಲ್ಲಿ ವಿದ್ಯುತ್ ಬಿಲ್ ಕೊಡಲು ಬಂದ ಸಿಬ್ಬಂದಿಯನ್ನ ಗ್ರಾಮಸ್ಥರು ತಡೆದಿದ್ದಾರೆ. ಕಾಂಗ್ರೆಸ್ ನೀಡಿರುವ ಗ್ಯಾರಂಟಿಯನ್ನ ಪಾಲನೆ ಮಾಡಲಿ, ಯಾವುದೇ ಕಾರಣಕ್ಕೂ ಬಿಲ್ ಪಾವತಿಸುವುದಿಲ್ಲ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಬಿಲ್ ಕೊಡೋದನ್ನ ನಾವು ತಡೆದೀವಿ, ಅದನ್ನ ವಾಪಸ್ ಕಳಿಸಿದ್ವಿ. ಸರ್ಕಾರ ಕೂಡಲೇ ಬಂದು ತಕ್ಷಣ ಈಗಲೇ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಎಲ್ಲಿಗೂ ಬಿಲ್ ಕಳಿಸಬಾರ್ದು, ಅದನ್ನ ಕಾನೂನು ಮಾಡಿ. ಏನು ಕಾಂಗ್ರೆಸ್ನವರೇ ಮಾತಿನಲ್ಲಿ ವಚನ ಪ್ರಸ್ತರಾಗಿದೆ, ಮಾತು ಕೊಟ್ಟು ಮಾತು ನಡ್ಕೊಳ್ಳಿ. ಇಲ್ಲೇ ಹೋರಾಟ ಮಾಡಬೇಕಾಗುತ್ತೆ. ನಾವು ಯಾವಾಗಲೇ ತೀರ್ಮಾನ ಮಾಡಿದ್ವಿ, ನಾವು ಯಾವುದೇ ಕಾರಣಕ್ಕೂ ಕರೆಂಟ್ ಚಾರ್ಜ್ ಕಟ್ಟಲ್ಲ. 200 ಯೂನಿಟ್ ಬಂದ್ಮೇಲೆ ಮೇಲೆ ಕಟ್ತೀವಿ, ಅದರೊಳಗಡೆ ನಾವು ಕರೆಂಟ್ ಚಾರ್ಜ್ಗಳನ್ನ ಮನ್ನಾ ಮಾಡಿದ್ವಿ. ಏನಿಗೆ ಬಿಲ್ ಕೊಡೋಕೆ ಲೈನ್ ಮ್ಯಾನ್ಗಳು ಮತ್ತು ಇವ್ರು ಬಂದಿದ್ದಾರೆ, ಇವ್ರನ್ನ ನಾವು ವಾಪಸ್ ಕಳಿಸ್ತಾ ಇದ್ದೀವಿ. ಸರ್ಕಾರ ಮತ್ತು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬೇಗ ಒಂದು ನಿರ್ಧಾರ ತಗೋಬೇಕು. ಸೋನಿಯಾ ಗಾಂಧಿನ ಹೇಳಿದ್ದಾರೆ, ಪ್ರಿಯಾಂಕಾ ಗಾಂಧಿ ಹೇಳಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ರಾಹುಲ್ ಗಾಂಧಿ ಹೇಳಿದ್ದಾರೆ. ಮಾತಿಗೆ ತಪ್ಪಬಾರ್ದು,
ಸಿ ಎಂ ನೀವು ಆಮೇಲೆ ಮಾಡ್ಕೊಳ್ಳಿ, ಈಗಲೇ ತಕ್ಷಣ ಇದನ್ನ ನಿಲ್ಲಿಸಿ, ಬಿಲ್ ಕೊಡದ ಊರುಗಳಿಗೆ ನಿಲ್ಲಿಸಿ ಕ್ಯಾಬಿನೆಟ್ಲಿ ಡಿಸಿಷನ್ ಮಾಡಿ ಅನಂತರ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾನು ಏನು 100 ಗ್ರಾಮ ಇವತ್ತು ವ್ಯವಸ್ಥೆ ಮಾಡಿ ಅವ್ರನ್ನ ಪುನಃ ಕಚೇರಿಗೆ ಕಳಿಸ್ತಾ ಇದ್ದೀನಿ. ಕರ್ನಾಟಕಕ್ಕೆ ರೈತ ಹೋರಾಟಕ್ಕೆ ಬೇಕೆ ಬೇಕು. ಇದು ಈವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.